ಶ್ರೀಕೃಷ್ಣ ಪರಮಾತ್ಮನ 50 ಹೆಸರು ಮತ್ತು ಅರ್ಥಗಳು. 1. ಕೃಷ್ಣ ಎಲ್ಲರನ್ನೂ ತನ್ನ ಕಡೆ ಆಕರ್ಷಿತ ಮಾಡಿಕೊಳ್ಳುವವನು. 2. ಗಿರಿಧರ ಪರ್ವತವನ್ನು ಎತ್ತಿ ಹಿಡಿದವನು. 3. ಮುರಳಿಧರ ಮುರಳಿಯನ್ನು ನುಡಿಸುವವನು. 4. ಪೀತಾಂಬರಧಾರಿ ಹಳದಿ ವಸ್ತ್ರವನ್ನು ಧರಿಸಿದವನು. 5. ಮಧುಸೂದನ ಮಧು ಎಂಬ ದೈತ್ಯನನ್ನು ಸಂಹಾರ ಮಾಡಿದವನು. 6. ಯಶೋಧ ದೇವಕಿನಂದನ ಯಶೋಧ ಹಾಗೂ ದೇವಕಿಯರಿಗೆ ಸಂತೋಷವನ್ನು ನೀಡುವ ಪ್ರಿಯಪುತ್ರ. 7. ಗೋಪಾಲ ಗೋವುಗಳು ಅಥವಾ ಪೃಥ್ವಿಯ ಪಾಲನೆ ಮಾಡುವವನು. 8. ಗೋವಿಂದ ಹಸುಗಳ ರಕ್ಷಕ. 9. ಶ್ರೀನಾಥ ಲಕ್ಷ್ಮಿಗೆ ಆನಂದ ಕೊಡುವವನು. 10. ಕುಂಜವಿಹಾರಿ ಕುಂಜ ಎಂಬ ಹೂದೋಟದಲ್ಲಿ ವಿಹಾರ ಮಾಡುವವನು. 11. ಚಕ್ರಧಾರಿ ಸುದರ್ಶನ ಚಕ್ರ ಶಾನಚಕ್ರ ಶಕ್ತಿ ಚಕ್ರ ಧರಿಸುವವನು. 12. ಶ್ಯಾಮ ಕಪ್ಪು ವರ್ಣದವನು. 13. ಮಾಧವ ಮಾಯಾಪತಿ. 14. ಮುರಾರಿ ಮುರ ಎಂಬ ದೈತ್ಯನನ್ನು ಸೋಲಿಸಿದವನು. 15. ಅಸುರಾರಿ ಅಸುರರನ್ನು ಸೋಲಿಸಿದವನು. 16. ಬನವಾರಿ ಹೂದೋಟಗಳಲ್ಲಿ ವಿಹರಿಸುವವನು. 17. ಮುಕುಂದ ನಿಧಿಗಳನ್ನು ಇಟ್ಟುಕೊಂಡಿರುವನು. 18. ಯೋಗೀಶ್ವರ ಯೋಗಿಗಳ ಈಶ್ವರ. 19. ಗೋಪೇಶ ಗೋಪಿಗಳ ಈಶ. 20. ಹರಿ ದುಃಖವನ್ನು ದೂರ ಮಾಡುವವನು. 21. ಮದನ ಸುಂದರ. 22. ಮನೋಹರ ಮನಸ್ಸನ್ನು ಆಕರ್ಷಿಸುವವನು. 23. ಮೋಹನ ಸಂಮೋಹನ ಮಾಡುವವನು. 24. ಜಗದೀಶ ಜಗತ್ತಿನ ಮಾಲೀಕ. 25. ಪಾಲನಹಾರ ಸರ್ವರ ಲಾಲನೆ ಪಾಲನೆ ಮಾಡುವವನು. 26. ಕಂಸಾರಿ ಕಂಸನನ್ನು ಸಂಹರಿಸಿದವನು. 27. ರುಕ್ಮಿಣಿ ವಲ್ಲಭ ರುಕ್ಮಿಣಿಯ ಪತಿ. 28. ಕೇಶವ ಕೇಶ ಎಂಬ ದೈತ್ಯನ ಸಂಹಾರ ಮಾಡಿದವನು. ನೀರಿನ ಮೇಲೆ ವಾಸ ಮಾಡುವವನು. 29. ವಾಸುದೇವ ವಸುದೇವನ ಪುತ್ರ. 30. ರಣಚೋರ ರುದ್ರಭೂಮಿಯಲ್ಲಿ ಇರುವವನು. 31. ಗೂಢಾಕೇಶ ನಿದ್ರೆಯ ಮೇಲೆ ವಿಜಯಿಯಾದವನು. 32. ನಶಿಕೇಶ ಇಂದ್ರಿಯಗಳನ್ನು ಜಯಿಸಿದವನು. 33. ಸಾರಥಿ ಅರ್ಜುನನ ರಥದ ಸಾರಥಿ. 34. ಪೂರ್ಣ ಪರಬ್ರಹ್ಮ ದೇವತೆಗಳಿಗೂ ಮಾಲೀಕ. 35. ದೇವೇಶ ದೇವಗಳ ಈಶ. 36. ನಾಗನತಿಯ ಕಲಿನಾಗವನ್ನು ಕೊಂದವನು. 37. ವೃಷ್ಣಿಪತಿ ಆ ಕುಲದಲ್ಲಿ ಹುಟ್ಟಿದವನು. 38. ಯದುಪತಿ ಯಾದವರ ಮಾಲೀಕ. 39. ಯದುವಂಶಿ ಯದುವಂಶದ ಅವತಾರ. 40. ದ್ವಾರಕಾಧೀಶ ದ್ವಾರಕೆಯ ಮಾಲೀಕ. 41. ನಾಗರ ಸುಂದರ. 42. ಚಲಿಯ ಚಲ ಹಠ ಮಾಡುವವನು. 43. ಮಥುರಾ ಗೋಕುಲವಾಸಿ ಈ ಸ್ಥಳಗಳ ನಿವಾಸಿ. 44. ವಲ್ಲಭ ಸದಾ ಆನಂದದಲ್ಲಿ ಇರುವವನು. 45. ದಾಮೋದರ ಹೊಟ್ಟೆಗೆ ಹಗ್ಗ ಕಟ್ಟಿಸಿಕೊಂಡವನು. 46. ಅಹಾರಿ ಪಾಪಗಳನ್ನು ಹರಿಸುವವನು. 47. ಸಖ ಅರ್ಜುನ ಮತ್ತು ಸುಧಾಮನ ಮಿತ್ರ. 48. ರಾಸರ್ಚಯ್ಯ ರಾಸ ಒಂದು ಪ್ರಕಾರದ ನೃತ್ಯ ರಚಿಸಿದವನು. 49. ಅಚ್ಯುತ ಅವನ ಧಾಮದಿಂದ ಮರಳಿ ಹೋಗಲು ಸಾಧ್ಯವಿಲ್ಲ. 50. ನಂದಲಾಲ ನಂದನ ಪುತ್ರ.